ಗುಡ್ ಮಾರ್ನಿಂಗ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಅನದರ್ ಡೇ. ಇವತ್ತು ಆ್ಯಕ್ಚುಲಿ ಬೆಂಗಳೂರು ಬಂದು ಸೊ ಬೆಳಗ್ಗೆ 7:30-8 ಗಂಟೆಗೆ ಅಷ್ಟರಲ್ಲಿ ಹುಡುಗರೆಲ್ಲ ತುಂಬ ಕಮ್ಮಿ ಆಗಿಬಿಟ್ರು. ಸೊ ಕ್ಲೋಸ್ ಮಾಡಿ ಮನೆಗೆ ಹೋಗ್ಬಿಡೋಣ ಅಂದ್ಕೊಂಡೆ. ಹೆಂಗೋ ಇವತ್ತಿನ ವರ್ಕೌಟ್ ಮುಗಿಸ್ಬಿಟ್ಟಿದ್ದೀನಿ. ಹೋಗುತ್ತಾ ಗಾಡಿ ಗಲ್ಲಿಯಲ್ಲಿ? ಬಂದಂದಿದ ತಕ್ಷಣ ರಜೆ ಸಿಗುತ್ತಲ್ವ, ಮನೇಲಿ ಕೂತ್ಕೊಂಡು ಟಿ ವಿ ನೋಡಿಕೊಂಡು ಅದು ಇದು ತಿನ್ಕೊಂಡು ಟೈಮ್ ಪಾಸ್ ಮಾಡ್ತೀವಲ್ವಾ. ಇವತ್ತು ನಾನು ಹಂಗೆ ಸುಮ್ಮನೆ ಮನೆಯಲ್ಲೇ ಇರ್ದಂಗೆ ಆಚೆ ಬಂದಿದ್ದೀನಿ ಗುರು. ಯಾಕಂದರೆ ಟ್ರಾಫಿಕಲ್ಲಿ ಬೆಂಗಳೂರು ನೋಡಿ ನೋಡಿ ಬೇಜಾರಾಗೋಗಿದೆ. ನಾನು ಯಾವಾಗಾದರೂ ಲಾಂಗ್ ರೈಡ್ ಹೋದಾಗ ಅರ್ಲಿ ಮಾರ್ನಿಂಗು 5 o'clock ಬಿಟ್ರು ಫುಲ್ ಟ್ರಾಫಿಕ್ ಇರ್ತಾಯಿತ್ತು. ಆ ಕಡೆ ಹೊಸೂರು ರೋಡ್ ಅಂತೆ, ಈ ಕಡೆ ನೆಲಮಂಗಲ ಟೋಲ್ ಅಂತೆ, ನೆಲಮಂಗಲ ರೋಡ್ ಈ ಕಡೆ ಎಲ್ಲ. ಸೊ ಇವತ್ತು ಬಂದ ದಿನ ಆದರೂ ಸ್ವಲ್ಪ ಖಾಲಿ ರೋಡ್ ನೋಡೋಣ ಅನಿಸ್ತು, ಅದಕ್ಕೆ ಗಾಡಿ ತಗೊಂಡು ಹೊಡಿದ್ದೀನಿ. ಇನ್ನು ಗಾಡಿ ಆಫ್ ಹೋಗ್ತಾ ಇದೆ. ಇನ್ನು ರಿಸರ್ವ್ ಬಂದಂಗಿದೆ ಇವರು. ಮೊನ್ನೆನದು ಹಾಕ್ಸಿದ್ದು ಪೆಟ್ರೋಲು ಆಫೇ ಆಗೋಯ್ತಲ್ಲಪ್ಪ. ಮೊನ್ನೆನೇ ಹಾಕ್ಸಿದ್ದು ಪೆಟ್ರೋಲು. ಸೊ ರಿಸರ್ವ್ಗೆ ಬಂದಂಗಿದೆ. ಲಾಸ್ಟು 10 ಓಕೆ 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 ರಿಸರ್ವ್ಗೆ ಬಂದಿರೋದು. ಲಾಸ್ಟು ಒಂದು ವ್ಲಾಗಲ್ಲಿ ನನ್ನ ಗಾಡಿ ಮೈಲೇಜ್ ಟೆಸ್ಟು ಅಂತ ಮಾಡಿದ್ದೆ. ಅದು ನೋಡಿಲ್ಲ ಅಂದರೆ ಒಂದು ಸತಿ ನೋಡಿ. ಈ ರೋಡ್ ನೋಡಿ ಇವರು ಎಷ್ಟು ಖಾಲಿ ಇದೆ. ಯಾವಾಗ ಬಂದರೂ ಟ್ರಾಫಿಕ್ ಇರ್ತಾಯಿತ್ತು. ನಾನು ಮುಂಚೆ ಪಿಂಡ್ಯ ಸೆಕ್ಷನಲ್ಲಿ ಇದ್ದಾಗ ಇದೇ ರೋಡಲ್ಲೇ ಡೈಲಿ ಓಡಾಡ್ತಿದ್ದೆ. ಆವಾಗ ಯಾರೂ ಇರ್ತಾ ಇರಲಿಲ್ಲ. ಅದೇನು ಬರ್ತಾ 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 ಟ್ರಾಫಿಕ್ ಜಾಸ್ತಿ ಆಗಿ ರೋಡೆಲ್ಲ ವೈಡ್ ಮಾಡಿ ಆದ್ಮೇಲೆ ನೋಡಿ 4 ರೋಡೆಲ್ಲ ಮಾಡ್ತಿದ್ದಾರೆ. ಆ ಕಡೆ ಒಂದು ರೋಡು, ಈ ಕಡೆ ಒಂದು ರೋಡು, ಇಷ್ಟೆಲ್ಲ ಮಾಡಿದ್ದಾರೆ. ಆದರೂ ಟ್ರಾಫಿಕ್ ಜಾಮ್ ಇರ್ತಾಯಿತ್ತು. ಇವತ್ತು ನೋಡಿ ಖಾಲಿ ಇದೆ ರೋಡು. ಇಲ್ಲಿ ನೋಡಿ, ಇದು ಗುರುಗುಂಟಪಾಳ್ಯ ಸಿಗ್ನಲ್. ಇದು ಇಲ್ಲಿ ನೋಡಿ ಎಷ್ಟು ಖಾಲಿ ಇದೆ. ಯಾರಾದರೂ ಬೇರೆ ಊರಲ್ಲಿ ಇರೋರೇನಾದ್ರು ಈ ವಿಡಿಯೋ ನೋಡ್ತಿದ್ರೆ ಇದೇ ಟ್ರಾಫಿಕ್ ಅನ್ಕೊತೀರೇನೋ. ಇಲ್ಲ ಗುರು, ಇದು ತುಂಬ ಕಮ್ಮಿ. ಮಾಮೂಲಾಗಿ ಇಷ್ಟೊತ್ತಾಗಿದ್ರೆ ಹಿಂಗೆ ತಲೆ ಎತ್ತಿದ್ರೂ ಕಾಣಿಸ್ತಾ ಇರಲಿಲ್ಲ ರೋಡು, ಅಷ್ಟು ಇರ್ತಾಯಿತ್ತು. ಇವತ್ತು ಬಂದು ಅಂತ ಇಷ್ಟು ಕಮ್ಮಿ ಇದೆ. ಹಂಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ಯಾವುದೋ ಗಲ್ಲಿ ಒಳಗಡೆ ಎಲ್ಲ ಬಂದುಬಿಟ್ಟಿದ್ದೀನಿ ಗುರು. ಆ್ಯಕ್ಚುಲಿ ನಿಮ್ಗೆ ಹೇಳೋದು ಮರ್ತೋದೆ. ಕರೆಕ್ಟಾಗಿ ಇವತ್ತಿಗೆ 30 days ಆಯಿತು ನಾನು ಚಾನಲ್ ಓಪನ್ ಮಾಡಿ. 30 ದಿನ 30 ವೀಡಿಯೋಸು, 30 days ಡೈಲಿ ವ್ಲಾಗ್ ಕಂಟಿನ್ಯೂಸ್ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಮ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ. ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿದೆ. ನನಗೆ ತುಂಬ ಹ್ಯಾಪಿ ಆಯಿತು. ಸೊ ಇನ್ನೂ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ ನೋಡ್ತಾ ಇರಿ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದ್ರು. ಚೆನ್ನಾಗಿದೆಯಾ, ಚೆನ್ನಾಗಿಲ್ವಾ, ಏನಾರು ಕರೆಕ್ಷನ್ ಮಾಡ್ಕೊಳ್ಳೋದಿದೆಯಾ, ಇಲ್ಲ ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನಾನು ಆ ಥರ ಚೇಂಜ್ ಮಾಡ್ತಾ ಇರ್ತೀನಿ. ಹಾಗೆ ವೀಡಿಯೋಸ್ಗೆ ವ್ಯೂಸ್ ಬರ್ತಿದೆ, ನೋಡ್ತಿದ್ದೀರಾ, ತುಂಬ ಹ್ಯಾಪಿ. ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ತುಂಬ ಮೋಟಿವೇಟೆಡ್ ಆಗಿರುತ್ತೆ. ಒಳ್ಳೊಳ್ಳೆ ಕಂಟೆಂಟ್ ಮಾಡೋಕ್ಕೆ ಒಂದು ಜೋಶ್ ಬರುತ್ತೆ. ತುಂಬ ತಲೆ ಏನಾದರೂ ತಿನ್ಬಿಟ್ಟಿದ್ದೀನೋ ಏನೋ ನಿಮಗೆ. ಏನನ್ಸಿದೆಯೋ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮತ್ತು ನಾನು ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಎಲ್ಲಿರುವೆ ಮನದ ಕಾಣುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿ ನೀನು ಎಲ್ಲಿರುವೆ.